ವಾಕಿಂಗ್ ಮಾಡ್ತಿದ್ದೀನಿ, ಸೈಡ್ಗೆ ಹೋಗ್ತೀಯಾ? Subscribe. Namaskar, Bengaluru. लालबाग ಬಂತಲ್ಲ ಇದು ವಿಧಾನಸೌಧ. Bro, I don't care. ಹಾಯ್ ಹಲೋ ಪಿ ಆರ್ ವ್ಯೂವರ್ಸ್, ನಾನಂತೂ ಸೂಪರ್ ಆಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಷ್ಟು ಸ್ಟ್ರಾಂಗಾಗಿ ಕಟ್ಟಿದ್ದಾರೆ ವಿಧಾನಸೌಧನ, ತುಂಬ ಚೆನ್ನಾಗಿದೆ. ಎಷ್ಟು ಜನ ಬೇರೆ ಫೋಟೋ ತೊಗೊತಿದ್ದಾರೆ ಅದ್ರ ಮುಂದೆ, ನೋಡೋಕ್ಕೆ ಚೆನ್ನ. ಸೊ ಕಬ್ಬನ್ ಪಾರ್ಕ್ ಬಂದ್ವಿ, ಅಶ್ವಮೇಧ ನೋಡಿದ್ವಿ ಫಸ್ಟು. ಸಾಕದಾಗಿದೆ ಇದು. 90s ಕಿಡ್ಸ್ಗೆ ನಾವು ಚಿಕ್ಕವರಾಗಿದ್ದಾಗ ಇದೇನೇ ಥೀಮ್ ಪಾರ್ಕು, ಇದೇನೇ ವಂಡರ್ಲಾ, ಇದೇನೇ ಫೆರಾರಿ ವರ್ಲ್ಡು ಎಲ್ಲ ಆಗಿತ್ತು. ಒಂಥರ ಹಬ್ಬದ ವಾತಾವರಣ ಇರೋದು. ಸೊ ಅದೇ ಕಲ್ಚರ್ ಈಗ ಮೇಂಟೈನ್ ಆಗ್ತಿರೋದು ನೋಡೋದಕ್ಕೆ ತುಂಬ ಖುಷಿ ಆಗ್ತಿದೆ. ಒಳಗಡೆ ಎಂಟ್ರ್ ಆಗ್ತಿದ್ದೀವಿ. ಟಿಕೆಟ್ ತೋರಿಸು. ಕೂಪನ್ ಇರುತ್ತೆ. ಸೊ ನೀವು ಟಿಕೆಟ್ ತೊಗೊಬೇಕು ಏನೇ ಆ್ಯಕ್ಟಿವಿಟಿ ಮಾಡಬೇಕಂದ್ರೂ. ಸಂಡೇ ಆಗಿದ್ದರಿಂದ ಹೆವಿ ರಶ್ ಇತ್ತು. ಕ್ಯೂ ಮಾತ್ರ ಹೆವಿ ಇದೆ. ಏನು ವೀಕೆಂಡ್ ಆಗಿದ್ದರಿಂದ ಹೆವಿ ಕೂಳೆ ಇತ್ತು. ಬೇರೆ ದೇಶದಿಂದ ಫ್ಯಾಮಿಲಿ ಬಂದಿದ್ದಾರೆ. ಬನ್ನಿ ಅವ್ರದ್ದು ಇಂಟ್ರೋ ತೊಗೊಂಡು ಹೆಂಗಿದೆ ವಿಚಾರಿಸೋಣ. ಬೆಂಗಳೂರು. Hello sir. Hi, how are you? I'm good sir. How are you? Good. Yeah. Where are you from? We're over from Ireland. Okay. Hi. Your name sir? Arvin. Okay. Just hello ma'am. Hi. We're over on holiday from Ireland. Okay, you are from Ireland. Ireland, yes. Okay. Yes. Come to beautiful Bengaluru. Bengaluru. Okay. Bengaluru, yeah. Formerly Bangalore, we believe. Okay. Yeah. And we're here standing in the queue to go on the train Okay, for the toy train. to go around Cubbon Park. Okay, Cubbon Park. Looking forward to it. Nice. Nice weather, like Okay. an Irish summer. How do you feel about Bengaluru? Fantastic, absolutely fantastic. People are so nice. Such a friendly city. Okay. Very green, actually, very similar to Ireland. Yeah. So Okay. we feel kind of at home here, which is great. Nice sir. Hope you're enjoying the holidays. Absolutely fantastic, yeah. Loving the weather, which Weather, is great. okay. It's winter time in Ireland. Yes, So it's even great. same here. It's great, even though it's winter time here, It's little hot. it's like our summertime. Okay. So it's great. Yeah, so we're really Nice. enjoying it, yeah, I have to say. Fantastic. Hi. You can tell some lines sir. Oh, you enjoying How do you yourself? feel? You having a good time? Yeah. Yeah, he's really enjoying it. Are you enjoying here? Subscribe. Nice. ನಮ್ಮ ಟಾಯ್ ಟ್ರೈನ್ ಬಂತು. ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಆಲ್ಮೋಸ್ಟ್ 40 ಮಿನಿಟ್ಸ್ ನಿಂತಿದ್ವಿ. ನಮ್ಮ ಟರ್ನ್ ಬಂತೀಗ. ಇದೇ ಆ ಬ್ಯೂಟಿಫುಲ್ ಟ್ರೈನು. ನನಗೆ 5 ವರ್ಷ ಇರ್ಬೇಕಾದ್ರೆ ನಾನು ಕಬ್ಬನ್ ಪಾರ್ಕ್ ಬಂದಿದ್ದು ಅನ್ಸುತ್ತೆ. ಅದಾದಮೇಲೆ ಇವಾಗಲೇ ನಾನು ಬರ್ತಿರೋದು. ಸೊ ಬನ್ನಿ ಹತ್ಕೊಂಡು ಒಂದು ಸಣ್ಣ ರೈಡ್ ಹೋಗಿ ಬರೋಣ. ಚಿಕ್ಕ ವಯಸ್ಸಲ್ಲಿ ಪೇರೆಂಟ್ಸ್ ನಮ್ಮನ್ನ ಕರ್ಕೊಂಬಂದಿದ್ರು. ಆದರೆ ಈಗ ಅವ್ರಿಗೆ ಏಜ್ ಆಗಿರೋದ್ರಿಂದ ನಾವು ಅವ್ರನ್ನ ಕರ್ಕೊಂಬಂದಿದ್ದೀವಿ, ಅಷ್ಟೇ ಡಿಫ್ರೆನ್ಸು. ಬಟ್ ಅವಾಗ ಏನು ಎಂಜಾಯ್ ಮಾಡಿದ್ವೋ ಈಗಲೂ ಅದೇ ಎಂಜಾಯ್ ಮಾಡಿದ್ವಿ.
ಸೊ ಐರ್ಲೆಂಡ್ ಫ್ಯಾಮಿಲಿನೂ ತುಂಬ ಇಷ್ಟಪಟ್ಟರು, ಎಂಜಾಯ್ ಮಾಡಿದ್ರು ನಮ್ಮ ಜೊತೆ. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನೀವಿಲ್ಲಿ ರೈಟ್ ಸೈಡ್ ಏನು ನೋಡ್ತಿದ್ದೀರಾ, ಇದು ಓಲ್ಡ್ ಎಂಜಿನ್. ಮುಂಚೆ ಇದನ್ನೇ ಯೂಸ್ ಮಾಡ್ತಿದ್ರು ಟಾಯ್ ಟ್ರೈನ್ಗೆ. ಸೊ ಈಗ ಇದು ರಿಟೈರ್ ಆಗಿದೆ, ಹೊಸ ಎಂಜಿನ್ ಯೂಸ್ ಮಾಡ್ತಿದ್ದಾರೆ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನೀವೇನಾದ್ರು ಇಲ್ಲಿ ಬಂದರೆ ಟಾಯ್ ಟ್ರೈನ್ನ ಮಿಸ್ಸೇ ಮಾಡಬೇಡಿ. ನೆಕ್ಸ್ಟು ಆಡಬೇಕು ಅನಿಸಿದೆ ಈ ಬ್ರೇಕ್ ಡ್ಯಾನ್ಸು. ನೋಡೋದಕ್ಕೆ ತುಂಬ ಸಖತ್ತಾಗಿತ್ತು. ಏನು ಮಕ್ಕಳೇ ಆಡಬೇಕು ಅಂತ ರೂಲ್ಸ್ ಇಲ್ವಲ್ಲ, ನಾವು ಮಕ್ಕಳೇ ಬನ್ನಿ ಆಡೋಣ. ಸೊ ಬ್ರೇಕ್ ಡ್ಯಾನ್ಸ್ ಆಡಿದ್ಮೇಲೆ ತುಂಬ ಹೊಟ್ಟೆ ಹಸಿತು ಹಾಗೂ ದಾಹ ಕೂಡ ಆಯಿತು. ಮುಂದೆ ಹಾಗೆ ಬಂದರೆ ನಿಮಗಿಲ್ಲಿ ಚಾಟ್ಸ್ಗಳ ಥರ ಸಿಗುತ್ತೆ. ಪಾಪ್ಕಾರ್ನ್ ಇರ್ಬೋದು ಅಥವಾ ಬೇಲ್ಪುರಿ ಚಾಟ್ಸ್. ಮುಂದೆ ಬಂದರೆ ನಂದಿನಿ ಕೂಡ ಇದೆ. ನಾವಿಲ್ಲಿ ಬಾದಾಮ್ ಮಿಲ್ಕ್ ಹಾಗೂ ಬಿಸಿ ಬಿಸಿ ಸಮೋಸ ತೊಗೊಂಡ್ವಿ. ಆನಿಯನ್ ಸಮೋಸ ಬೈಟ್ ಮಾಡೋದೇ ಮಜಾ. ಪಬ್ಲಿಕ್ ಪ್ಲೇಸಲ್ಲಿ ಡಸ್ಟ್ಬಿನ್ ಯೂಸ್ ಮಾಡಿ ಒಬ್ಬರೋ ಇಬ್ಬರೋ ಮಾಡೋದು ಎಲ್ರಿಗೂ ಬ್ಯಾಡ್ ಫೀಲ್ ಆಗುತ್ತೆ. ನೆಕ್ಸ್ಟ್ ನಾವು ಹೊರಟಿದ್ದೆ ಬೋಟಿಂಗಿಗೆ. ಬೋಟಿಂಗ್ ಅಷ್ಟೇ ತುಂಬ ಹೊತ್ತು ಕಾದ್ವಿ. ಆಲ್ಮೋಸ್ಟ್ ಒಂದು 1 hour ಕಾದಿದ್ವಿವೇನೋ. ಆಮೇಲೆ ನಮ್ಮ ಚಾನ್ಸ್ ಸಿಕ್ತು. ಬನ್ನಿ ಬೋಟಿಂಗ್ನ ಎಂಜಾಯ್ ಮಾಡೋಣ. ಸೊ ಐ ಹೋಪ್ 90s ಕಿಡ್ಸ್ಗೆಲ್ಲ ಇದೊಂದು ನಾಸ್ಟಾಲ್ಜಿಕ್ ಫೀಲ್ ಆಗಿರುತ್ತೆ. ಖಂಡಿತ ನೀವು ಮಿಸ್ ಮಾಡಬೇಡಿ. ಚಾನ್ಸ್ ಸಿಕ್ಕಿದಾಗೆಲ್ಲ ಈ ಥರ ಎಂಜಾಯ್ ಮಾಡಿ. ಸೊ ಈವ್ನಿಂಗ್ ಆಗ್ತಿದ್ದಂಗೆ ಟ್ರ್ಯಾಕ್ ಸುತ್ತ ಲೈಟ್ ಕಂಬಗಳಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಮಸ್ತ್ ಫನ್ ಮಾಡಿ ಗುಡ್ ಬೈ ಹೇಳಿದ್ವಿ. ಹೊರಗಡೆ ಬಂದ ತಕ್ಷಣ ಬಿಸಿ ಬಿಸಿ ಜೋಳ ತಿನ್ಕೊಂಡು ಮನೆಗೆ ಹೊರಟ್ವಿ.